ಕಳೆದ ಅಕ್ಟೋಬರ್ 23ರಂದು ಚಿಂತಾಮಣಿ ತಾಲೂಕಿನ ವೈಜಕೂರು ಗ್ರಾಮದಲ್ಲಿ ಮಳೆಯಿಂದ ಚಪ್ಪಡಿಯ ಮನೆಯೊಂದು ಕುಸಿದು ಬಿದ್ದು ತಂದೆ ರವಿಕುಮಾರ್ ಮಗ ರಾಹುಲ್ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಇನ್ನು ಮಾಳಿಗೆ ಕುಸಿದು ಜೀವ ಕಳೆದುಕೊಂಡ ಕುಟುಂಬದ ಕುರಿತು ಅಂದು ನ್ಯೂಸ್ 6 ವರದಿಯನ್ನ ಮಾಡಿತ್ತು. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಭೇಟಿಯನ್ನ ನೀಡಿ ಕುಟುಂಬಕ್ಕೆ ಸಾಂತ್ವನವನ್ನ ನೀಡಿದ್ರು. ಮಾತ್ರವಲ್ಲದೆ ವೈಯಕ್ತಿಕವಾಗಿ 1 ಲಕ್ಷ ರು ಹಣವನ್ನ ನೀಡಿ ಜೊತೆಗೆ ಮನೆಗೆ ಕಾಂಕ್ರೀಟ್ ಅನ್ನು ಹಾಕಿಸಿಕೊಡೋದಾಗಿ ಭರವಸೆಯನ್ನ ನೀಡಿದ್ರು. ಜನಪ್ರತಿನಿಧಿಗಳ ಕುರಿತಾಗಿ ಒಂದು ಗಾದೆ ಮಾತಿದೆ, ಅವರ ಭರವಸೆಗಳೆಲ್ಲ ವೇದಿಕೆಗಳಿಗೆ ಅಥವಾ ಪ್ರಚಾರಕ್ಕೆ ಸೀಮಿತ, ಆಶ್ವಾಸನೆಗಳು ಆಶ್ವಾಸನೆಗಳಾಗಿಯೇ ಉಳಿದುಬಿಡುತ್ತೆ. ಹೆಚ್ಚು ಅಂದ್ರೆ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅವರು ಆ ಮಾತಿಗೆ ವಿರುದ್ಧವಾಗಿದ್ದಾರೆ, ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ. ಮನೆಗೆ ಕಾಂಕ್ರೀಟ್ ಹಾಕಿಸಿಕೊಡುವ ಮೂಲಕ ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದಾರೆ. ಕುಟುಂಬದ ಯಜಮಾನನನ್ನ ಕಳೆದುಕೊಂಡು ಅಕ್ಷರಶಃ ಕಂಗಾಲಾಗಿದ್ದ ಕುಟುಂಬಕ್ಕೆ ಶಾಸಕ ಸಹಾಯವನ್ನ ಮಾಡಿ ಮಾನವೀಯತೆಯನ್ನ ಮೆರೆತಿದ್ದಾರೆ. ಕುಟುಂಬ ಚೆನ್ನಾಗಿ ಇರ್ಲಿ ಅಂತ ಹೇಳಕ್ ಬಯಸ್ತೀನಿ.